ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಸಿಲಿಂಡ್ರು ಬುಕ್ ಮಾಡಿದ್ವಿ, ಆಲ್ರೆಡಿ ಎರಡಿತ್ತು ಸಿಲಿಂಡ್ರು, ಮತ್ತೆ ಒಂದು ಬುಕ್ ಮಾಡಿದ್ದೀವಿ ಎಮರ್ಜೆನ್ಸಿಗೆ. ಸಿಲಿಂಡ್ರದ್ದು ರೇಟ್ ಕೇಳಿಬಿಟ್ರೆ ಯಾವ್ದಾದ್ರು ಸೌದೆ ಒಲೆ ತೊಗೊಂಬಂದು ಅಡುಗೆ ಮಾಡ್ಕೊಂಡು ಊಟ ಮಾಡಬೇಕು, ಅಷ್ಟು ರೇಟ್ ಆಗ್ತಾ ಇದೆ ಇವಾಗಂತೂ. ಅವಾಗ ಮೊದಲು 600 ಚಿಲ್ಲರೆಗೆಲ್ಲ ಸಿಗ್ತಾ ಇತ್ತು, ಇವಾಗೇನು 1200 ರೂಪಾಯಿ ತನಕ ಆಗ್ತಾ ಇದೆ. 1050 ತೊಗೊತಾ ಇದ್ದಾರೆ. ಓದ್ಸಲ್ಲಿ ಓದ್ ತಿಂಗಳು ಬಂದ್ಬಿಟ್ಟು 1020 ರೂಪಾಯಿ ತೊಗೊಂಡಿದ್ರಂತೆ, ಇವತ್ತಲ್ಲಿ 50 ಆಯಿತು. ಹಾಗೇ ತಂಗಿ ಬಂದಿದ್ಲು, ಮಧ್ಯಾಹ್ನ ತಂಗಿ ಬಂದ್ಲು. ಬಂದಮೇಲೆ ಮತ್ತೇನು ಬ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ನಾನು. ನೆನ್ನೆಗೆ ಎಷ್ಟು ಬಂದು ಹೋದಾಗಿಂದ ನಾನು ಸಾಂಬಾರೆಲ್ಲ ಇತ್ತಲ್ವ, ಬೆಳಗ್ಗೆ ತಿಂಡಿ ಮಾಡ್ಕೊಂಡಿದ್ದೆ. ನೆನ್ನೆಗೆ ಎಷ್ಟು ಬಂದಿದ್ದು ನಾನ್ ವೆಜ್ ಮಾಡಿದ್ನಲ್ಲ, ಆ ಸಾಂಬಾರಿತ್ತು, ಅದಕ್ಕೋಸ್ಕರ ಅದನ್ನು ರೈಸ್ ಮಾಡಿಕೊಂಡು ಊಟ ಮಾಡಿ ಮಕ್ಕಳ ಜೊತೆ ಆಟ ಆಡ್ತಾ ಇದ್ವಿ. ಮತ್ತು ಸಂಜೆ ಬೋರ್ ಆಯಿತು ಅಂತ ಹೊರಗಡೆ ಹುಣ್ಗೆ ಸುತ್ತಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ ಸಂಜೆ ಮೇಲೆ ತಂಪು ಹೊತ್ತಲ್ಲಿ. ಮಧ್ಯಾಹ್ನದೊತ್ತಂತೂ ಹೊರಗಡೆ ಬರೋಕ್ಕಾಗೋದಿಲ್ಲ. ಹಾಗೆಯೇ ಮಕ್ಕಳನ್ನ ತುಂಬ ದಿನ ಆಯಿತು ಪಾರ್ಕಿಗೆಲ್ಲ ಕರ್ಕೊಂಡೋಗಿ, ಅದಕ್ಕೆ ಸರಿ. ಇವತ್ತು ತಂಗಿ ಬಂದಿದ್ಲಲ್ಲ, ಅವಳು ಪಾಪು ಕೂಡ ಬಂದಿದ್ಲು. ಮನೆ ಹತ್ರ ಏನು ಕುತ್ಕೊಳ್ಳೋದು, ಬನ್ನಿ ಪಾರ್ಕಿಗೆ ಹೋಗೋಣ ಅಂತ ಬರ್ತಾ ಇದ್ವಿ. ನಾವು ಮಕ್ಕಳನ್ನ ಇಲ್ಲೇ ಕರ್ಕೊಂಡೋದ್ರು ಸ್ವಲ್ಪ ಸ್ನ್ಯಾಕ್ಸು ವಾಟರ್ ಬಾಟ್ಲು ಎಲ್ಲ ಇಟ್ಕೊಂಡು ಹೋಗಬೇಕು. ನಾನು ಒಬ್ಬಳೇ ಇದ್ದಾಗ ಇವ್ರನ್ನ ಇಬ್ಬರನ್ನೂ ಕರ್ಕೊಂಡು ಬಾಟಲು ಸ್ನ್ಯಾಕ್ಸು ಅದನ್ನೆಲ್ಲ ಇಟ್ಕೊಂಡು ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೋಡಿ, ಇವರು ಕೈ ಬಿಟ್ಟು ಹೋಗ್ತಾ ಇರ್ತಾರೆ, ಕೈ ಕೊಡೋದೇ ಇಲ್ಲ, ಕೈ ಇಟ್ಕೊಳ್ಳೋದು ಇಲ್ಲ ನನಗೆ, ಸುಮ್ಮನೆ ಓಡೋಗ್ತಾ ಇರ್ತಾರೆ. ನಾನು ವೀಡಿಯೋ ಮಾಡ್ತಿರ್ತೀನಿ, ವೀಡಿಯೋ ಮಾಡಿಕೊಂಡು ಹೋಗೋಕ್ಕಾಗಲ್ಲ. ಈಗ ಪಾರ್ಕ್ ಹತ್ರ ಬಂದ ಮೇಲೆ ನಾನು ವೀಡಿಯೋ ಮಾಡಿದ್ದು, ಮನೆಯಲ್ಲೇ ಸ್ಟಾರ್ಟ್ ಮಾಡಿದ್ದು. ಮತ್ತು ಸೆಂಟ್ರಲ್ಲೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಅವ್ರನ್ನಿಬ್ಬರನ್ನೂ ಕರ್ಕೊಂಡು ಬರಬೇಕು. ಮತ್ತು ಇವನು ಬೇರೆ, ನಂದು ಬೇರೆ, ಕೈ ಕೊಡೋದೇ ಇಲ್ಲ, ಹೋಗ್ತಾನೆ. ನಮ್ಮ ವಿಶು ಅಂತೂ ಎಷ್ಟು ಮುಂದೆ ಹೋಗ್ತಾನೆ ಗೊತ್ತಾ, ಸೈಕಲ್ ಕೊಟ್ಟಿರೋದಕ್ಕೋದಕ್ಕೂ ಮುಂದೆ ಹೋಗಿ ಹೋಗಿ ಇಕ್ತಾನೆ. ಕರಿಬೇಕು ನಾನು, ನಿಂತ್ಕೊಳ್ಳೋ, ನಿಧಾನಕ್ಕೆ ಹೋಗೋ, ನಿಧಾನಕ್ಕೆ ಹೋಗೋ ಅಂತ ಹೇಳಬೇಕು. ನಮ್ಮನ್ನು ಬಿಟ್ಟು ಫುಲ್ಲು ಮುಂದೆ ಹೋಗ್ಬಿಡ್ತಾ ಇದ್ದ. ತುಂಬ ದಿನದ ಮೇಲೆ ಪಾರ್ಕ್ ಕಡೆ ಬಂದಿದ್ದೀವಿ, ತಂಪೊತ್ತಾಗಿದೆ. ಸುಮಾರು ಹೊತ್ತು ಇಲ್ಲೇ ಸುಮಾರು ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಆಮೇಲೆ ಹೋಗ್ತೀವಿ. ಅದು ನೋಡಿ, ಸೈಕಲ್ನ ನೋಡಿ, ಅದು ಯಾವುದೋ ಮೂಲೆಯಲ್ಲಿ ನಿಲ್ಲಿಸ್ಬಿಟ್ಟು ಓಡೋಗ್ತಾ ಇದ್ದಾನೆ. ಹಿಂಗೇನೆ ನಿಲ್ಲಿಸ್ಬಿಟ್ರೆ ನೋಡಿ, ಅದಕ್ಕೇನೇ ನಾನು ಏನು ಮಾಡಿದೆ, ನಾವೆಲ್ಲ ಆಟ ಆಡ್ತೀವೋ ಅಲ್ಲಿಗೆ ಈ ಸೈಕಲ್ ಕಾಣಬೇಕು, ಅದಕ್ಕೋಸ್ಕರ ನಾನು ಸ್ವಲ್ಪ ಮುಂದೆ ತೊಗೊಂಡೋಗಿ ನಿಲ್ಲಿಸ್ತಾ ಇದ್ದೀನಿ. ನಾವು ಆಟ ಆಡೋ ಜಾಗದಿಂದ ನೋಡಿದ್ರೆ ಈ ಸೈಕಲ್ ಕಾಣಿಸ್ಬೇಕು. ಇವಾಗಂತೂ ಏನಾದ್ರು ಒಂದು ಸಣ್ಣ ಪುಟ್ಟದ್ದು ಸಿಗಲಿ, ಕಣ್ಣಿಗೆ ಕಣ್ಣಂಗೆ ಎತ್ಕೊಂಡು ಹೋಗ್ಬಿಡ್ತಾರೆ, ಯಾರ ಮೇಲೂ ನಂಬಿಕೆ ಇಡೋ ಆಗಿಲ್ಲ ಇವಾಗ. ಅದಕ್ಕೋಸ್ಕರ ನಾವು ಎಲ್ಲಿರ್ತೀವೋ ಅಲ್ಲೇನೇ ಇದು ಸೈಕಲ್ ನಿಲ್ಲಿಸ್ಕೊಂಡೆ. ಹೋದ ಸಲ ಬಂದಾಗ ನಂದಿಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಇದ್ರ ಮೇಲೆಲ್ಲ, ಈ ಸಲ ತುಂಬಾ ಇಂಟ್ರೆಸ್ಟ್ ಕೊಟ್ಟು ಆಡ್ತಾ ಇದ್ದ. ಅವನಾಗೆ ಅವನು ಹೋಗ್ತಾ ಇದ್ದ, ಅವನಾಗೆ ಮೆಟ್ಲು ಹತ್ಕೊಂಡು ಹೋಗಿ ಅವನೇ ಒಬ್ಬನೇ ಜಾರ್ತಾ ಇದ್ದ. ಹೋದ ಸಲ ನಾನು ನಾನು ಹತ್ತಿಸ್ಬಿಟ್ಟು ನಾನು ಹೋಗಿ ತುಂಬಾ ಕಷ್ಟಪಡ್ತಾ ಇದ್ದೆ. ಒಂದ್ಸಲ ಆಟ ಆಡ್ದ ಅಷ್ಟೇ, ಮತ್ತು ಎರಡನೇ ಸಲಕ್ಕೆ ಅವನು ಹೋಗಲೇ ಇಲ್ಲ, ಭಯಪಟ್ಟ. ಇವಾಗ ನೋಡ್ಬೋದು ತುಂಬಾ ಕಾನ್ಫಿಡೆಂಟಾಗಿ ಒಬ್ಬನೇ ಆಟ ಆಡ್ತಾ ಇದ್ದಾನೆ. ಒಂದ್ಸಲ ಧೈರ್ಯ ತುಂಬಿದರೆ ಮಕ್ಕಳು ತಾನಾಗೆ ತಾನು ಧೈರ್ಯ ಬರುತ್ತೆ, ಆವಾಗ ತಾನಾಗೆ ತಾನು ಆಟ ಆಡ್ತಾರೆ ಅವರು. ಅಪ್ಪಿ ನಿಧಾನ, ಅಪ್ಪಿ ಅವನೇ ಹತ್ತು ಹೋಗಿರೋದು. ಹೋಗು ಚಿನ್ನು, ಹೋಗು. ಹಾ ಸರಿ ಹೋಗು ಪಾಪ ಅದು, ಹೋಗು. ಏ ಅಲ್ಲಿಲ್ಲ, ಅಲ್ಲಲ್ಲ, ಅವನು ಜಾರದ್ ನೋಡಿ ನನಗೆ ಭಯ ಆಗ್ತಾ ಇತ್ತು, ಎಲ್ಲಿ ಉಲ್ಟಾಗ್ಬಿಡ್ತಾನೋ ಉಲ್ಟಾಗ್ಬಿಡ್ತಾನೋ ಅಂತ. ಆದರೂ ಇಲ್ಲ, ಕೊನೆಗೆ ಬರ್ತಾ ಇದ್ದ. ನಂದು ಹೋಗಿದ್ದು ನೋಡಿ, ನಮ್ಮ ದಿಶಾ ಕೂಡ ಹೋಗ್ತಾ ಇದ್ಲು ಆಡೋಕ್ಕೆ. ನೋಡಬೇಕು ಅವಳು ಇವತ್ತು ಫಸ್ಟ್ ಟೈಮು, ಅವಳು ಹೆಂಗೆ ಆಡ್ತಾಳೆ ಅಂತ ನೋಡ್ಬೇಕು. ಇವಾಗ ಅವಳು ಒಬ್ಬಳೆ ಹತ್ತಿ ಹೋಗ್ತಾ ಇದ್ದಾಳೆ ಅವ್ರ ಹಿಂದೆಗಡೆಗೆ. ಅವಳು ಯಾವತ್ತೂ ಆಡಿಲ್ಲ, ಇದೇ ಫಸ್ಟ್ ಆಡ್ತಾ ಇರೋದು. ನಮ್ಮ ವಿಶ್ವಗೆ ಕರ್ಕೊಂಡು ಹೋಗೋ ಅವಳನ್ನ ಅಂದೆ, ಅವಳು ಕೈಯೇ ಕೊಡ್ತಾ ಇಲ್ಲ ಅವಳಿಗೆ. ನಮ್ಮ ನಂದು ಅಂತೂ ತುಂಬಾ ಖುಷಿಯಿಂದ ಆಟ ಆಡ್ತಾ ಇದ್ದಿದ್ದು ಅಂದರೆ ನಮ್ಮ ನಂದುನೇ. ನೋಡ್ಬೋದು ಅವನು ಎಷ್ಟು ಚೆನ್ನಾಗಿ ಜಾರು ಹೋಗ್ತಾ ಇದ್ದಾನೆ. ನನಗೆ ಒಂದೊಂದ್ಸಲ ಶಾಕ್ ಆಗ್ತಾ ಇತ್ತು, ಇಷ್ಟೊಂದು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ, ಇಷ್ಟೊಂದು ಇದ್ರಾಗ ಆಡ್ತಾ ಇದ್ದಾನೆ ಅಂತ. ಈಗ ನಮ್ಮ ದಿಶಾ ಬಂದ್ಲು, ಇಷ್ಟೇ ಅವಳದ ಕತೆ. ಇವಾಗ ನಮ್ಮ ನಂದೂ ಅಷ್ಟೇ, ಸ್ಟಾರ್ಟಿಂಗ್ ಹಿಂಗೇನೇ ಒಂದ್ಸಲಿ ಆಟಾಡ್ದ, ಆಮೇಲೆ ಮತ್ತೆ ಅದಕ್ಕೆ ಕತ್ತಲೇ ಇಲ್ಲ ಅವನು. ಈಗಲೂ ಅವಳು ಹಂಗೆ ಮಾಡ್ತಾ ಇದ್ದಾಳೆ, ಕರಿತಾ ಇದ್ದೀನಿ ಬರ್ತಾನೆ ಇಲ್ಲ ಅವಳು. ನೋಡಿ ಅಲ್ಲೇ ಭಯ ಆಗೋಯ್ತು ಅವಳಿಗೆ, ನಾನು ಬರಲ್ಲ ಅಂತ ಆಟ ಮಾಡ್ತಾಯಿದ್ಲು. ಸರಿ ಅಂತ ಸುಮ್ಮನಾದೆ. ಆಮೇಲೆ ಸ್ವಲ್ಪ ದಿನ ಆಟ ಆಡಿಸ್ತಾ ಇದ್ದರೆ ಅವಳಿಗೂ ಕಾನ್ಫಿಡೆಂಟ್ ಬರುತ್ತೆ, ನಾನು ಇಲ್ಲಿ ಆಡಬೇಕು ಅನ್ನೋದು ಚೆನ್ನಾಗಿ ಬರುತ್ತೆ, ಅವಳಿಗೂ ಅನಿಸುತ್ತೆ ನಾನು ಆಡಬೇಕು ಅಂತ. ಯಾವಾಗಲೂ ಕರ್ಕೊಂಡು ಹೋಗ್ತಾ ಇರಬೇಕು. ನಮಗೆ ಟೈಮ್ ಸಿಗಲ್ಲ ಅಂದರೆ ದೂರ ಇರುತ್ತೆ, ಪಾರ್ಕ್ ದೂರ ಇರುತ್ತೆ, ಅಥವಾ ಇಬ್ಬರೂ ಕರ್ಕೊಂಡು ಹೋಗೋಕ್ಕೂ ಸಾಧ್ಯ ಆಗಲ್ಲ. ತುಂಬಾ ಗೇಮ್ಸ್ ಇರುತ್ತೆ ಈ ಥರ ಪಾರ್ಕ್ಗಳಿಗೆ, ಮಕ್ಕಳನ್ನ ಸಂಜೆ ಟೈಮ್ ಕರ್ಕೊಂಡೋಗಿ ಆಟ ಆಡಿಸೋದ್ರಿಂದ ಅವ್ರಿಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರುತ್ತೆ, ಮೈಂಡ್ ಫ್ರೆಶ್ ಅಂತ ಅನಿಸುತ್ತೆ. ಯಾವಾಗಲೂ ಮನೆ ಒಳಗಡೆಗಿದ್ದು ಬೋರ್ ಆಗಿರುತ್ತೆ, ಈ ಥರ ಕರ್ಕೊಂಡು ಹೋಗೋದ್ರಿಂದ ಅವ್ರಿಗೂ ಕೂಡ ತುಂಬಾ ಚೆನ್ನಾಗಿ ಅನಿಸುತ್ತೆ.
ನಾನು ಟೈಮ್ ಸಿಕ್ಕಿದಾಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ತೀನಿ. ಹಾಗೆಯೇ ಅವಳು ಈ ಚಿಕ್ಕದ್ರಲ್ಲಿ ಆಟ ಆಡಿಸ್ತಾ ಇದ್ಲು, ಇಲ್ಲೂ ಕೂಡ ಭಯ ಪಡ್ತಾ ಇದ್ಲು ಸ್ವಲ್ಪ. ಸುಮಾರು ಕಾಲ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, 1.5 ಗಂಟೆ ಅಷ್ಟು ಮಾಡಿದ್ವಿ ಅನಿಸುತ್ತೆ. ಎಲ್ಲರಿಗೂ ಸುಸ್ತಾಯಿತು, ನೀರು ತೊಗೊಂಡು ಬಂದಿದ್ವಿ. ಸೈಕಲ್ ಇದ್ದಿದ್ದಕ್ಕೆ ಬೆಸ್ಟ್ ಆಯಿತು, ಯಾಕಂದರೆ ಸೈಕಲ್ಗೆ ಬ್ಯಾಗಲ್ಲಿ ಹಾಕ್ಬಿಟ್ಟು ನೀರು ತುಂಬಿಟ್ಬಿಟ್ಟಿದೆ 2 ಬಾಟ್ಲೆ. ನಾನು ಅದನ್ನೆಲ್ಲ ಎತ್ಕೊಂಡು, ತುಂಬಾ ದೂರ ಇದೆ ನಮ್ಮನೆಗೂನು ಪಾರ್ಕ್ಗೂನು, ನಾನಿಬ್ಬರು ಮಕ್ಕಳನ್ನು ಕರ್ಕೊಂಡು ಬರೋಕ್ಕಾಗಲ್ಲ ಇದನ್ನೆಲ್ಲ ತೊಗೊಂಡು, ಅದಕ್ಕೆ ಇವತ್ತು ಸೈಕಲ್ ತೊಗೊಂಡು ಬಂದಿದ್ದೆ. ಅದಕ್ಕೆಲ್ಲ ಹಾಕ್ಬಿಟ್ಟಿದ್ದೆ ಒಂದೆರಡು ಚಿಪ್ಸು, ಕುರ್ಕುರೆ ಅಂತಾರಲ್ಲ ಅದು, ನೀರು ಬಾಟ್ಲು, ಚಾಕ್ಲೇಟ್ ಅನ್ನು ಸ್ವಲ್ಪ ತೊಗೊಂಬಂದಿದ್ದೆ. ಇದನ್ನು ತಿನ್ಸ್ಕೊತಾ ಇದ್ದರೆ ಸ್ವಲ್ಪ ಅವ್ರಿಗೂ ಸ್ವಲ್ಪ ಆರಾಮ ಅನಿಸುತ್ತೆ. ಖಾಲಿ ಕೈಯಲ್ಲಿ ಹೋಗೋದಕ್ಕಿಂತ ಒಂದೆರಡು ನೀರು ಬಾಟ್ಲು, ಸ್ನ್ಯಾಕ್ಸ್ ತೊಗೊಂಡು ಹೋದರೆ ಅವ್ರಿಗೂ ತುಂಬ ಚೆನ್ನಾಗಿ ಅನಿಸುತ್ತೆ. ಇವಾಗ ತಿನ್ಕೊಂಡು ಇನ್ನೊಂದೆರಡು ಟ್ರಿಪ್ ಆಟ ಆಡ್ಕೊಂಡು ಬರೋಕ್ಕೆ ಹೋಗಿದ್ದಾರೆ. ನಂದು ಇಶ್ಯೂ ಎಲ್ಲೂ ಕಾಣಿಸ್ತಾ ಇಲ್ಲ. ಹೋಗಿ ಅವ್ರನ್ನ ಕರ್ಕೊಂಡು ಬರೋಗು ಅಂತ ರಾಣಿಗೆ ಹೇಳ್ತಾ ಇದ್ವಿ. ಅವಳು ಹೋಗ್ಬಿಟ್ಟು ಅವರು ಇವ್ರನ್ನ ಎಲ್ಲರನ್ನೂ ಮಾತಾಡ್ಸ್ಕೊಂಡು ನಿಂತಿದ್ದಾಳೆ ನೋಡಿ, ಹೆಂಗೆ ಓಡಾಡ್ತಾಳೆ. ಅವರು ಆ ಕಡೆ ಮಣ್ಣಲ್ಲಿ ಆಟ ಆಡ್ಕೊಂಡು ಕೂತಿದ್ದಾರೆ. ನಂದು ಅವಳನ್ನ ಇವಾಗ ಕರ್ಕೊಂಡು ಬರೋಗು ಅಂತ ಹೇಳಿ ಕಳಿಸ್ತಾ ಇದ್ವಿ. ಅವಳಂತೂ ಹೋಗಲೇ ಇಲ್ಲ. ಇನ್ನೇನು ಟೈಮ್ ಆಗುತ್ತೆ, ನಾವು ಇವರನ್ನೆಲ್ಲ ಕರ್ಕೊಂಡು ನಡೆಸ್ಕೊಂಡು ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಬೇಗ ಹೋಗ್ಬಿಡ್ತೀವಿ. ಈಗ 6 ಗಂಟೆ ಆಗಿದೆ, ಮನೆಗೆ ಹೋಗೋಷ್ಟ್ರಲ್ಲಿ 7 ಗಂಟೆ ಆಗುತ್ತೆ. ಇಲ್ಲಿ ನೋಡಿ, ಅವನನ್ನು ಹಿಂಸೆಯಿಂದ ಕರ್ಕೊಂಡು ಬರ್ತಾ ಇದ್ದಾನೆ ನಂದನ. ಅವನಿಗೆ ಬರೋಕ್ಕೆ ಇಷ್ಟ ಇಲ್ಲ, ಮಣ್ಣಲ್ಲಿ ಆಟಾಡ್ತಾ ಇದ್ದ. ಆ ವಿಷು ಹಿಂಸೆಯಿಂದ ಹೇಳ್ಕೊಂಡು ಬರ್ತಾ ಇದ್ದಾನೆ. ಇನ್ನಿಷ್ಟೊತ್ತಾಗುತ್ತೆ, ಮನೆ ಕಡೆ ಹೊರಡ್ತೀವಿ. ಹಾಗೆಯೇ ನನ್ನ ತಂಗಿ ಬಂದ್ಬಿಟ್ಟು ದಿಶಾಗೆ ಫೋಟೋಸ್ ತೆಗಿಸ್ಬೇಕು ಅಂತ ಹೇಳ್ತಾ ಇದ್ಲು. ಅಂದರೆ ಡ್ರೆಸ್ ಎಲ್ಲ ಮಾಡಿಬಿಟ್ಟು, ಹುಡುಗಿ ಥರ ಡ್ರೆಸ್ ಜುವೆಲರಿ ಹಾಕ್ಬಿಟ್ಟು ಅದಕ್ಕೆ ಸೆಟ್ ಹುಡ್ಕೋಕ್ಕೆ ಬಂದಿದ್ಲು. ಅಲ್ಲಿ ಇಲ್ಲ ಅಂತ ಹೇಳಿದ್ರು, ಅದಕ್ಕೆ ಸರಿ ಅಂತ ಈಗ ನಾವು ವಾಪಸ್ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಮತ್ತೆ ಅಡುಗೆ ಎಲ್ಲ ಮಾಡಬೇಕು, ಅಡುಗೆ ಏನಿಲ್ಲ. ನೆನ್ನೆ ಸಾಂಬಾರಿತ್ತು ಅಂತ ಮಧ್ಯಾಹ್ನ ಅದಕ್ಕೆ ರೈಸ್ ಮಾಡ್ಕೊಂಡು ಊಟ ಮಾಡಿದ್ವಿ. ಈಗ ಏನಾದರೂ ತರಕಾರಿ ಸಾಂಬಾರು ಮಾಡಬೇಕು. ಹಾಗೆಯೇ ನೆನ್ನೆ ಸ್ವಲ್ಪ ತಲೆ ಮಾಂಸ ತೊಗೊಂಡು ಬಂದಿದ್ರಲ್ಲ, ಅದನ್ನು ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಅದನ್ನು ಹಾಗೆ ಸ್ವಲ್ಪ ಫ್ರೈ ಮಾಡಿಕೊಂಡು ಸ್ವಲ್ಪ ಸೂಪ್ ಮಾಡಿಕೊಂಡು ಮುದ್ದೆ ಸಾಂಬಾರೆಲ್ಲ ಮಾಡಬೇಕು. ಇವಾಗ ತುಂಬ ಟಯರ್ಡ್ ಆಗಿದೆ, ಇವಾಗ ಅಲ್ಲಿಂದ ಇಲ್ಲಿಗೆ ಓಡಾಡ್ಕೊಂಡು ಬರ್ತಾ. ನನ್ನ ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ನೋಡಿ, ಇಲ್ಲೊಬ್ಳಿದ್ದಾಳೆ, ಅಲ್ಲೊಬ್ಳು, 3 ದಿಕ್ಕಿಗೆ 3 ಜನ ಹೋಗಿದ್ದಾರೆ. ಕೈ ಕೊಡೋದಿಲ್ಲ ಅವರು, ಕೈ ಹಿಡ್ಕೊಳ್ಳೋದೇ ಇಲ್ಲ. ಎಲ್ಲಿ ಬೀಳ್ತಾರಂತ ನಮಗೆ ಭಯ ಆಗುತ್ತೆ. ರೋಡ್ಗಳಂತೂ ಚೆನ್ನಾಗಿರೋದೇ ಇಲ್ಲ, ತಗ್ಗು ದಿಬ್ಬ ಎಲ್ಲ ಇರುತ್ತೆ. ಕೈ ಕೊಡು ಅಂದರೆ ಕೊಡೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ವರ ಕರ್ಕೊಂಡು ಬರೋಕ್ಕೆ ಇದು ಮಾಡ್ತೀನಿ ನಾನು. ದೊಡ್ಡ ಮಕ್ಕಳಾದರೆ ಬಿಡು ಅನ್ಬೋದು, ಚಿಕ್ಕ ಮಕ್ಕಳಾದರೆ ಒಂದು ಸ್ವಲ್ಪ ಏಟಾದ್ರೂ ನೋಡ್ಕೊಳ್ಳೋದು ಸಾಕು, ಕಷ್ಟನೇ. ಇವಾಗ ನಾವು ಮನೆ ಹತ್ರ ಬಂದಿದ್ದೀವಿ. ಮನೆಗೆ ಬಂದ ನಂತರ ಫಸ್ಟು ಮಟನ್ ಇದು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತೆಗೆದಿಟ್ಟಿದ್ದೀನಿ, ತೆಗೆದ್ಬಿಟ್ಟು ತೊಳೆದಿಟ್ಟಿದ್ದೀನಿ ಆಚೆ. ಈಗ ಇದನ್ನು ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಕುಕ್ಕರಿಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು, ಅರಶಿನ ಪುಡಿ, ಹಾಗೆಯೇ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಒಂದು 4 ವಿಷಲ್ ಹಾಕಿಸ್ಕೊಬಿಡ್ತೀನಿ. ನೀರು ಜಾಸ್ತಿ ಹಾಕೋದು ಬೇಡ, ನೀರು ಜಾಸ್ತಿ ಹಾಕಿದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದು ಮಟನ್ ಮುಳುಗೋಷ್ಟು ಮಾತ್ರ ನೀರು ಹಾಕ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, 2 ಐಟಮ್ ಕೂಡ ಒಂದರಲ್ಲೇ ಮಾಡ್ಕೊಂಬಿಡ್ಬೋದು, ಸೂಪ್ ಮತ್ತು ಫ್ರೈ. ಹಾಗೆಯೇ ಇದನ್ನೆಲ್ಲ ಇಟ್ಟು ಕ್ಲೋಸ್ ಮಾಡಿ ಒಂದು 4 ವಿಷಲ್ ಹಾಕಿಸ್ಕೊಬಿಡ್ತೀನಿ. ಇವಾಗ ಇನ್ನು ಸಾಂಬಾರು, ಇದರಲ್ಲಿ ಆಲ್ರೆಡಿ ಸಾಂಬಾರು ಮಾಡಿಟ್ಟಿದ್ದೀನಿ ನಾನು, ಬಂದ ತಕ್ಷಣವೇ ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರು ಇದೇ ಕುಕ್ಕರಲ್ಲೇ ಮಾಡಿದ್ದು, ಇರೋದೇ 1 ಕುಕ್ಕರ್ ನನ್ನ ಹತ್ರ. ಅದನ್ನೇ ಅದರಲ್ಲೇ ತೆಗಿಬೇಕು, ಅದರಲ್ಲೇ ಮಾಡಬೇಕು. ಇವಾಗ ಮಟನ್ ಚೆನ್ನಾಗಿ ಬೆಂದಿದೆ, ಇವಾಗ ಇದನ್ನೆರಡೂ ಸಪ್ರೇಟ್ ಮಾಡ್ಕೊಂಡ್ಬಿಡ್ತೀನಿ. ಮಟನ್ ಸಪ್ರೇಟು, ಇದನ್ನು ನೀರು ಸಪ್ರೇಟು. ಇದನ್ನು ಅವಾಗ ನೀರನ್ನ ಸೂಪ್ ಚೆನ್ನಾಗಿರುತ್ತೆ, ಸೂಪ್ ಕೂಡ ಟೇಸ್ಟಿಯಾಗಿರುತ್ತೆ. ಉಪ್ಪು ಹಾಕೋಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಸೂಪಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಬೇಕಾದರೆ ಇವಾಗ ಸೇರಿಸ್ಕೋಬೋದು 2. ಇವಾಗ ಇದನ್ನು ಸೂಪ್ ಮಾಡಿಕೊಂಡು ಇದನ್ನು ಫಸ್ಟು ಫ್ರೈ ಮಾಡ್ಕೊಂಡು ಬಿಡೋಣ. 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಈಸಿಯಾಗಿಯೇ ಟೇಸ್ಟಿಯಾಗಿರುತ್ತೆ ಮಾತ್ರ. ಇವಾಗ ಇದು ಎಣ್ಣೆ ಚೆನ್ನಾಗಿ ಕಾದ ನಂತರ ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ಇದು ಇಷ್ಟ ಇದ್ದರೆ ಹಾಕೋಬೋದು, ಆಪ್ಷನಲ್ಲು. ಇದರ ಫ್ಲೇವರ್ ಬಿಟ್ಟರೆ ಚೆನ್ನಾಗಿರುತ್ತೆ ಮಸಾಲಲ್ಲಿ. ನಾನಿನ್ನು ಯಾವುದೇ ಥರ ಯಾವುದು ಪೇಸ್ಟ್ ಹಾಕ್ತಾ ಇಲ್ಲ. ಲೇಡೀಸಲ್ಲಿ ಒಂದು ತಪ್ಪು ಮಾಡೋದು ಅಂದರೆ ಎಲ್ಲ ಐಟಮು ಜೋಡಿಸಿಟ್ಕೊಂಡಿರ್ತೀನಿ ನಾನು, ಅದು ಏನಾದರೂ ಒಂದು ಮರ್ತೇ ಬಿಡ್ತೀನಿ ಕೊನೆಗೆ ಹಾಕೋ ಹಾಗಾಗುತ್ತೆ. ಈಗಲೂ ಕೂಡ ಅದೇ ಥರನೇ ಆಯಿತು, ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈ ಕಡೆ ವೀಡಿಯೋ ಮಾಡ್ಕೊತ ಆ ಕಡೆ ಮಾತಾಡ್ಕೊತ ಒಂದು ಐಟಮ್ ಹಾಕೋದೇ ಮರ್ತೆ ಏನು ಅಂತ ತೋರಿಸ್ತೀನಿ. ರುಚಿಗೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಫ್ರೈ ಮಾಡಿದ ನಂತರ ಶುಂಠಿ ಬೆಳ್ಳುಳ್ಳಿ ಏನು ಹಾಕೋ ಅವಶ್ಯಕತೆ ಇಲ್ಲ, ಆವಾಗಲೇ ಬೇಯಿಸೋಬೇಕಾದ್ರೆ ಹಾಕಿದ್ವಲ್ಲ. ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಳಿ, ಬೇಯಿಸೋಬೇಕಾದ್ರೆ ಹಾಕಿರ್ತೀವಲ್ವ. ಇವಾಗ ಚೆನ್ನಾಗಿ ಫ್ರೈ ಆಗಿದ ನಂತರ ಸ್ವಲ್ಪ
ಖಾರದ ಪುಡಿ, ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ಪೈಸಿಯಾಗಿ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಸ್ಪೂನಷ್ಟು ನಾನು ಇಲ್ಲಿ ಮಟನ್ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಮಟನ್ ಮಸಾಲ ಇಲ್ಲ ಅಂದರೆ ಧನಿಯಾ ಪೌಡ್ರು, ಸಾರಿ, ಗರಂ ಮಸಾಲ ಹಾಕ್ಕೊಳ್ಳಿ ಅಥವಾ ಚಿಕನ್ ಮಸಾಲ ಹಾಕ್ಕೊಂಡ್ರೂ ನಡೆಯುತ್ತೆ. ಇದನ್ನು ಒಂದು ಮಿಕ್ಸ್ ಮಾಡಿಬಿಡಿ ಚೆನ್ನಾಗಿ. ಇದನ್ನೆಲ್ಲ ಎಣ್ಣೆ ಎಲ್ಲ ಬಿಡ್ತಾ ಇರಬೇಕು ಅಲ್ಲಿ ತನಕ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏನಾದರೂ ಈ ಟೈಮಲ್ಲಿ ಸ್ವಲ್ಪ ಡ್ರೈ ಅಂತ ಅನಿಸಿದ್ರೆ ಸ್ವಲ್ಪ ಸೂಪ್ ತೆಗೆದ್ಬಿಟ್ಟು ಹಾಕ್ಕೊಳ್ಳಿ. ಬೇರೆ ನೀರು ಹಾಕೋದಕ್ಕಿಂತ ಸ್ವಲ್ಪ ಸೂಪ್ನೇ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಗ್ರೇವಿ ಥರ ಆಗಬೇಕು ಮೇಲ್ಗಡೆ. ಮಟನ್ಗೆ ಒಂದು ಕೋಟಿಂಗು ಮಸಾಲ ತುಂಬ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ನಾವು ಡ್ರೈ ಆಗಿ ಮಸಾಲ ಹಾಕೋದಕ್ಕಿಂತ ಸ್ವಲ್ಪ ಈ ಥರ ಸಾಸ್ ಥರ ಮಾಡಿ ಹಾಕೋದ್ರೆ ತುಂಬಾ ಟೇಸ್ಟಿಯಾಗುತ್ತೆ. ಇವಾಗ ಇದು ಫ್ರೈ ಆಗಿದ ನಂತರ ಈಗ ನಾನು ಬೇಯಿಸಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ನಲ್ಲ ತಲೆ ಮಾಂಸದ್ದು, ಅದನ್ನು ನಾನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಹೈ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಅದ್ರ ಮೇಲ್ಗಡೆ ಒಂದು ಲೇಯರ್ ಕೋಟಿಂಗ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಸ್ವಲ್ಪ ಚರ್ಬಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈ ಮಟನ್ಗೆ ಚರ್ಬಿ ಹಾಕೋದ್ರಿಂದನೇ ಟೇಸ್ಟ್ ಚೆನ್ನಾಗಿ ಬರೋದು. ಮುಂಚೆನೇ ಹಾಕ್ಬಿಟ್ರೆ ಚರ್ಬಿಲಿರೋ ಎಣ್ಣೆ ಎಲ್ಲ ಬಿಟ್ಬಿಡುತ್ತೆ, ಕೊಬ್ಬೆಲ್ಲ ಬಿಟ್ಬಿಡುತ್ತೆ, ನಮಗೆ ತಿನ್ನೋಕೆ ಸಿಗೋದಿಲ್ಲ. ಅದಕ್ಕೇನೇ ಕೊನೆಯದಾಗಿ ಹಾಕ್ಕೊಂಡ್ರೂ ಅದು ಹಬೆಲೇ ಬೆಂದ್ಬಿಡುತ್ತೆ, ಬೇಗನೆ ಬೇಯುತ್ತೆ. ಅದಕ್ಕೇನು ತುಂಬ ಸಮಯ ಬೇಕಂತೇನಿಲ್ಲ. ಹೀಗೇನೇ ಒಂದು ನಿಮಿಷ ನಾವು ಲಿಡ್ ಕ್ಲೋಸ್ ಮಾಡಿಬಿಡ್ಬೇಕಾಗುತ್ತೆ. ಇಲ್ಲಿ ನಾನು ಈರುಳ್ಳಿ ಮತ್ತು ಟೊಮೆಟೊ ಪ್ಯೂರಿನ ಮಾಡಿಟ್ಕೊಂಡಿದ್ದೆ, ಅದನ್ನು ಒಗ್ಗರಣೆಗೆ ಹಾಕ್ಕೊಳ್ಳೋಣ ಅಂತ ಮರ್ತುಬಿಟ್ಟೆ. ಸರಿ, ಈಗೇನು ಬಿಸಾಕೋಕ್ಕೂ ಆಗಲ್ಲ, ಇದಕ್ಕೆ ಮಿಕ್ಸ್ ಮಾಡಿಬಿಡೋಣ ಅಂತ ಈಗ ಮಿಕ್ಸ್ ಮಾಡಿದ್ದೀನಿ. ಮತ್ತು ಇನ್ನೊಂದ್ಸಲ ನೀಟಾಗಿ ಬೇಯಿಸ್ಕೋಬೇಕಾಗುತ್ತೆ. ಹೀಗೆ ನೋಡಿ ಎಡ್ಬಟ್ ಮಾಡೋದು. ಒಂದೊಂದ್ಸಲ ಎಲ್ಲ ಹೆಂಗಸರು ಇದೇ ಥರ ಅಂದ್ಕೊಳ್ತೀನಿ, ನಾನಂತೂ ಒಂದೊಂದ್ಸಲ ಹಿಂಗೇನೇ, ಯಾಕಂದರೆ ಈ ಕಡೆ ವೀಡಿಯೋ ಆಗ್ತಾ ಇದೆಯಾ ಅಂತ ನೋಡ್ತಾ ಇರ್ತೀನಲ್ವ, ಅದಕ್ಕೋಸ್ಕರ ಮರ್ತು ಬಿಡ್ತೀನಿ ಅಷ್ಟೇನೆ. ಇವಾಗಲೂ ಕೂಡ ಚೆನ್ನಾಗಿದೆ, ಇವಾಗ ಫ್ರೈ ಆಗಿದೆ. ಒಂದ್ಸಲ ಲಿಟ್ ಕ್ಲೋಸ್ ಮಾಡಿ ಬಿಟ್ಟಿದ್ದೆ. ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನನ್ನ ಹತ್ರ ಸ್ವಲ್ಪ ಖಾಲಿಯಾಗಿತ್ತು ಅದಕ್ಕೋಸ್ಕರ ಹಾಕ್ಕೊಂಡಿಲ್ಲ. ಇಲ್ಲಿ ರಸ ತೆಗೆದಿಟ್ಟಿದ್ನಲ್ಲ, ಅದಕ್ಕೆ ಇವಾಗ ನಾನು ಸ್ವಲ್ಪ ಮಟನ್ ಮಸಾಲ ಹಾಕ್ತಾ ಇದ್ದೀನಿ. ಮತ್ತು ಇನ್ನೇನು ಆಗ್ತಾ ಇಲ್ಲ, ಉಪ್ಪು ಖಾರ ಏನೂ ಆಗ್ತಾ ಇಲ್ಲ, ಲೈಟಾಗಿ ಚೆನ್ನಾಗಿರುತ್ತೆ. ಉಪ್ಪು ಆಲ್ರೆಡಿ ಹಾಕಿರ್ತೀವಲ್ಲ, ಇವಾಗ ಖಾರ ಕೂಡ ಮಟನ್ ಮಸಾಲಲ್ಲಿ ಸ್ವಲ್ಪ ಇರುತ್ತೆ. ಇದು ಕೂಡ ರೆಡಿ ಆಯಿತು ಸೂಪು, ಟೇಸ್ಟು ಚೆನ್ನಾಗಿತ್ತು. ಸೂಪ್ ಕುಡಿದ್ಬಿಟ್ಟು ಇನ್ನು ಊಟ ಮಾಡಬೇಕು. ತರಕಾರಿ ಸಾಂಬಾರು ಮಾಡಿದ್ದೆ, ಮತ್ತು ಅಡುಗೆ ಮನೆ ನೋಡಬೇಕು, ಫುಲ್ಲು ಮೆಸ್ಸಿ ಆಗಿಬಿಟ್ಟಿದೆ. ಎಲ್ಲ ಪ್ರತಿಯೊಂದೂ ಒಂದು ಕಡೆಯಿಂದ ನೀಟಾಗಿ ಕ್ಲೀನ್ ಮಾಡಿಬಿಡಬೇಕು. ಇವಾಗ ಏನಾದರೂ ಊಟ ಮಾಡಿ ಹಾಗೆ ಮಲ್ಕೊಂಡು ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ಅದು ಸಾಧ್ಯ ಆಗದೆ ಇರೋ ಮಾತು, ಲೇಟ್ ಆಗಿಬಿಡುತ್ತೆ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಎಷ್ಟೊತ್ತಿದ್ರೂ ಮಲ್ಕೋದು. ಮುದ್ದೆ, ಈಗ ಇಲ್ಲಿ ತರಕಾರಿ ಸಾಂಬಾರು, ಪಡೋಲ್ಕಾಯಿ ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೆ, ಅದು ಕೂಡ ರೆಡಿ ಇದೆ. ಮುದ್ದೆ, ಅನ್ನ ಸಾಂಬಾರು, ಮಟನ್ ಫ್ರೈ, ಸೂಪು ಎಲ್ಲ ರೆಡಿ ಇದೆ. ಇನ್ನು ಊಟ ಮಾಡಿಕೊಂಡು ಇದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಆಚೆಗಡೆ ತಣ್ಣಗಿರುತ್ತೆ ಇವಾಗ ಇಂಥ ಟೈಮಲ್ಲಿ. ಸುಮಾರಲ್ಲೇ 9 ಗಂಟೆ ಆಯಿತು, 8-9 ಗಂಟೆ ಆಯಿತು ಅನಿಸುತ್ತೆ. ಇಲ್ಲಿ ನಮ್ಮ ವಿಶು ಅಂತೂ ತುಂಬಾ ಇಷ್ಟಪಟ್ಟು ಕುಡಿತಾ ಇದ್ದ. ಇಲ್ಲ, ಊಟ ಎಲ್ಲ ಆಗಿದ ನಂತರ ನಾನು ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ನನಗೆ ಕ್ಲೀನ್ ಮಾಡಿ ಮಲ್ಕೊಂಡ್ರೇ ಒಂದು ಸಮಾಧಾನ, ಇಲ್ಲ ಅಂದರೆ ನನಗೆ ಯಾವುದೂ ಆಗಲ್ಲ. ಒಂದು ಕಡೆಯಿಂದ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ, ಸಾಂಬಾರು ಎಲ್ಲ ಬಿಸಿ ಮಾಡಿಟ್ಟಿದ್ದೀನಿ. ಈಗ ಇಡ್ಲಿಗೆ ಬೆಳಗ್ಗೆ ಇಡ್ಲಿ ತಿಂಡಿಗಂತ ಇದೆಲ್ಲ ರುಬ್ಬಿಟ್ಟಿದ್ದೀನಿ. ಹಾಗೆಯೇ ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ, ಅವ್ರು ಬರೋದು ಲೇಟು. ಇನ್ನು ಆಚೆಗಡೆ ಕುತ್ಕೊಂಡು ಹರಟೆ ಹೊಡಿತಾ ಇದ್ದೀವಿ. ದಿಶ ಆಲ್ರೆಡಿ ಮಲ್ಕೊಂಬಿಟ್ಟಿದ್ಲು, ನಂದು ವಿಶು ನನ್ನ ತಂಗಿ ಕುತ್ಕೊಂಡಿದ್ರು, ಅವ್ರು ಆಟ ಆಡಿಸ್ತಾ ಇದ್ರು. ಅಷ್ಟರಲ್ಲಿ ನಾನು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು ಬಂದಿದ್ದೆ. ಈ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾವುದಾದ್ರೂ ಕಾರಣಕ್ಕೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಈಗ ಹೋಗಿ ಬರ್ತೀನಿ, ಟೇಕ್ ಕೇರ್, ಬಾಯ್.